ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಅರಿವು ಎಜುಕೇಷನ್ ಲೋನ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನೋಡೋಣ ಗೈಸ್. ಸೊ ಬೇಸಿಕಲಿ ಅರಿವು ಎಜುಕೇಷನ್ ಲೋನ್ ಏನಿದೆ, ಯಾರೆಲ್ಲ ಅಪ್ಲೈ ಮಾಡ್ತಾರೆ, ಎಷ್ಟು ಅಮೌಂಟ್ ಬರುತ್ತೆ, ಬಡ್ಡಿ ದರ ಏನಿರುತ್ತೆ, ಆ್ಯಂಡ್ ಎಜುಕೇಷನಲ್ ಕ್ವಾಲಿಫಿಕೇಶನ್ ಏನಾಗಿರಬೇಕು, ಸೊ ಇದೆಲ್ಲ ಡೌಟ್ಸ್ ನಿಮಗಿದ್ರೆ ಗೈಸ್, ಆ್ಯಂಡ್ ಬೇಸಿಕಲಿ ನೀವು ನಮ್ಮ ಮೊದಲಿನ ವಿಡಿಯೋನ ನೋಡಿಲ್ಲ, ಡೈರೆಕ್ಟಾಗಿ ಈ ವಿಡಿಯೋನ ನೋಡ್ತಿದ್ರೆ ಸಣ್ಣ ನನ್ನೊಂದು ರೆಕಮೆಂಡೇಶನ್ ನಿಮ್ಗೆ ಕೊಡ್ತಿದ್ದೀನಿ ಇಲ್ಲಿ. ಸೊ ಆಲ್ರೆಡಿ ಒಂದು ವಿಡಿಯೋನ ನಾವು ಮಾಡಿದ್ದೀವಿ, ಅರಿವು ಶೈಕ್ಷಣಿಕ ಸಾಲ, ಇನ್ನು ಪ್ರೈವೇಟ್ ಬ್ಯಾಂಕ್ಗಳಿಂದ ಸಾಲ ಪಡೆಯುವ ಅವಶ್ಯಕತೆ ಇಲ್ಲ. ಸೊ ಯಾವುದೇ ಪ್ರೈವೇಟ್ ಬ್ಯಾಂಕಿಂದ ಸಾಲ ಪಡೆಯುವ ಅವಶ್ಯಕತೆ ಇಲ್ಲ ಗೈಸ್. ಕರ್ನಾಟಕ ಸರ್ಕಾರವೇ ನಮಗೆ ಇವಾಗ ಸಾಲ ಕೊಡ್ತಿದೆ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ. ವೃತ್ತಿಪರ ಕೋರ್ಸ್ಗಳಲ್ಲಿ ಓದ್ತಿರುವಂಥವ್ರಾಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅಥವಾ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರಿಗೂ ಬರುತ್ತೆ BA BSc ಈಚ್ ಆ್ಯಂಡ್ ಎವ್ರಿಥಿಂಗ್. ಸೊ ಇದರಲ್ಲಿ ಬರೇ ಬಡ್ಡಿ ದರ 2% ಮಾತ್ರ ಇರುತ್ತೆ ವಾರ್ಷಿಕ. ಅಂದರೆ 1 ಲಕ್ಷಕ್ಕೆ 2,000 ರೂಪಾಯಿ ಮಾತ್ರ ನಮಗೆ ಬಡ್ಡಿ ಆಗುತ್ತೆ ಒಂದು ವರ್ಷಕ್ಕೆ, ಆಯಿತಾ. ಸೊ ಹೊರಗಡೆ ತೆಗೆದ್ರೆ ಎಲ್ಲ ಮಂತ್ಲಿ ಬಡ್ಡಿ ಇರುತ್ತೆ, ಇದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ್ಯಂಡ್ ಕಾರ್ಪೊರೇಟ್ ಬ್ಯಾಂಕ್ಗಳೆಲ್ಲ ಇರುತ್ತೆ, ಅದರಲ್ಲಿ 20% 17% ಅಂತ ಚಾರ್ಜ್ ಮಾಡ್ತಾರೆ. ಬಟ್ ಇವರು ಓನ್ಲಿ 2% ಮಾತ್ರ ಚಾರ್ಜ್ ಮಾಡೋದು, ಏನಕ್ಕಂದರೆ ಕರ್ನಾಟಕ ಸರ್ಕಾರವೇ ಇದನ್ನು ನೀಡ್ತಿದೆ ಎಲ್ಲ ಹೆಚ್ಚಿನ ಶಿಕ್ಷಣ ಪಡೆಯುವಂಥ ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ 18 ಮಿನಿಟ್ಸ್ ವಿಡಿಯೋ ಇದೆ ಗೈಸ್. ಸೊ ನಾನು ಕಂಪ್ಲೀಟ್ ಈಚ್ ಆ್ಯಂಡ್ ಎವ್ರಿಥಿಂಗ್ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋಗೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫಸ್ಟ್ ಇದನ್ನು ಈ ಒಂದು ವಿಡಿಯೋನ ನೋಡಿ, ಇದರಿಂದ ನಿಮಗೆ ಗೊತ್ತಾಗುತ್ತೆ ಅರಿವು ಶೈಕ್ಷಣಿಕ ಸಾಲ ಅಂದರೆ ಏನು, ಯಾರು ಪಡೀತಾರೆ, ಏನಕ್ಕೆ ಪಡಿಬೇಕು, ಸೊ ಏನೆಲ್ಲ ಬೆನಿಫಿಟ್ಸ್ ಇದೆ, ಸೊ ಯಾವ ರೀತಿ ಇದು ಗೌರ್ಮೆಂಟ್ ಅಥವಾ ಗೌರ್ಮೆಂಟ್ ಸಾಲ, ಯಾವ ರೀತಿ ಇದು ಪ್ರೈವೇಟ್ ಸಾಲಕ್ಕಿಂತ ಬೆಟರು, ಬೆಟರ್ ಅಂತ ಹೇಳೋಕ್ಕಿಂತ ನಾನು ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ ಗೈಸ್, ಆಯಿತಾ. ಸೊ ಯಾರೇ ಪ್ರೈವೇಟ್ ಬ್ಯಾಂಕಿಂದ ಸಾಲ ಪಡೆಯೋಕ್ಕೆ ವಿಚಾರಣೆ ಮಾಡ್ತಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ, ಅರಿವು ಶೈಕ್ಷಣಿಕ ಸಾಲನ ಪಡೀರಿ. ಸೊ 2-3 ದಿನದಲ್ಲಿ ಸಾಲ ಬರುತ್ತೆ ಗೈಸ್ ನಿಮಗೆ. ಸೊ ಇಟ್ ಇಸ್ ವೆರಿ ವೆರಿ ಗುಡ್ ಫಾರ್ ದೋಸ್ ಹೂ ಆರ್ ಲೈಕ್ ಗೌರ್ಮೆಂಟ್ ಸೀಟ್ನ ನೀವು ಪಡೀತಿದ್ರೆ ಗೌರ್ಮೆಂಟ್ ಥ್ರೂ, ಅಂದರೆ ಮ್ಯಾನೇಜ್ಮೆಂಟ್ ಕೊಟ್ಟವರಿಗೆ ಕಷ್ಟ ಇದರಲ್ಲಿ ಬರಲ್ಲ, ಬಟ್ ಗೌರ್ಮೆಂಟ್ ಸೀಟ್ CET ಬರೆದ್ಬಿಟ್ಟು ನೀವು ಹೋಗ್ತಿದ್ರೆ ಇದನ್ನು ಖಂಡಿತವಾಗೂ ನೀವು ಇದರ ಒಂದು ಲಾಭನ ಪಡಿಬೋದು, ಆಯಿತಾ. ಸೊ ಅದ್ರ ಬಗ್ಗೆ ನೀವೆಲ್ಲ ನೋಡ್ಕೊಳ್ಳಿ, ಜಸ್ಟ್ ಈ ಒಂದು ವಿಡಿಯೋನ ವಾಚ್ ಮಾಡಿ. ಇವಾಗ ಅದರ ನೆಕ್ಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ನಾನು ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಈ ಕಮೆಂಟ್ಸಲ್ಲಿ ಎಲ್ಲ ಜನರು ಕೇಳಿರುವಂಥ ಒಂದೇ ಪ್ರಶ್ನೆ, ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ. ಸೊ ಇದರ ಅಫಿಷಿಯಲ್ ವೆಬ್ಸೈಟು ಸ್ವಲ್ಪ ಕನ್ಫ್ಯೂಸಿಂಗ್ ಇದೆ ಗೈಸ್. ಸೊ ಅದಕ್ಕೆ ಈಸಿಲಿ ಗೊತ್ತಾಗಲ್ಲ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ, ಆಯಿತಾ. ಸೊ ನೋಡಿ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಸೊ ಕಮೆಂಟ್ಸ್ನ ಕೂಡ ತೋರಿಸ್ತಿದ್ದೀನಿ ನಾನು. ಸೊ ಎಲ್ಲರೂ ಒಂದೇ ಕಮೆಂಟ್ ಮಾಡ್ತಿದ್ದಾರೆ, ಲೈಕ್ ಯಾವ ರೀತಿ ಅಪ್ಲೈ ಮಾಡಬೇಕು, ಒಂದು ಸಪ್ರೇಟ್ ವಿಡಿಯೋನ ಮಾಡಿಬಿಟ್ಟು ನೀವು ತೋರಿಸಿದ್ರೆ ಹೆಲ್ಪ್ ಆಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಎಲ್ಲರೂ ರಿಪ್ಲೈ ಮಾಡಿದ್ದೀವಿ, ಬಟ್ ಲೈಕ್ ಎಲ್ಲವನ್ನೂ ಕವರ್ ಮಾಡೋಕ್ಕಾಗಲ್ಲ ಗೈಸ್. ಸೊ ಅದಕ್ಕೆ ಈ ಒಂದು ಸಪ್ರೇಟ್ ವಿಡಿಯೋದಲ್ಲಿ ನಾವು ಅದನ್ನು ಕೊಡ್ತಿದ್ದೀವಿ, ಆಯಿತಾ. ಸೊ ದಟ್ಸ್ ಇಟ್. ಇವಾಗ ಯಾವ ರೀತಿ ಅಪ್ಲೈ ಮಾಡಬೇಕು, ಸೊ ಇದೊಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಇದೆ ಗೈಸ್. ಈ ಒಂದು ಲಿಂಕ್ನ ನಾನು ಕಾಪಿ ಮಾಡಿಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಇದನ್ನು ಕೂಡ ಕೊಟ್ಟಿರ್ತೀನಿ. ಸೊ ಇದನ್ನು ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಈ ಒಂದು ಪೇಜಲ್ಲಿ ಬರ್ತೀರಾ. ಸೊ ಇದು ಅಫಿಷಿಯಲ್ ವೆಬ್ಸೈಟ್ ಆಫ್ GOK, ಕರ್ನಾಟಕ ಮೈನಾರಿಟೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್, ಆಯಿತಾ. ಸೊ ಇದು ಭಾರತೀಯ ಅಲ್ಪಸಂಖ್ಯಾತ, ಕರ್ನಾಟಕದ ಅಲ್ಪಸಂಖ್ಯಾತರ ಒಂದು ಉದಾಹರಣೆಗೋಸ್ಕರ ಮಾಡಿರುವಂಥ ಒಂದು ವೆಬ್ಸೈಟ್, ಆಯಿತಾ. ಸೊ ಅವ್ರಿಗೆ ಹೆಲ್ಪ್ ಮಾಡುವಂಥ ಒಂದು ಉದ್ದೇಶದಿಂದ. ಸೊ ಇದರಲ್ಲಿ ನೋಡ್ತಿದ್ದೀರಾ, ಒಂದು ಈ ಥರ ಕಾಣಿಸುತ್ತೆ ಫಸ್ಟ್ ಓಪನ್ ಮಾಡಿದಾಗ. ಸೊ ಅರಿವು ಎಜುಕೇಷನ್ ಲೋನ್ ಸ್ಕೀಮ್, ಅರಿವು ಎಜುಕೇಷನ್ ಲೋನ್ ಸ್ಕೀಮ್ ಇಂಪ್ಲಿಮೆಂಟೆಡ್ ಬೈ ದ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಫಾರ್ 2020 and 2021. ವಿ ನಾಟ್ ಬಿ ಎಲಿಜಿಬಲ್ ಫಾರ್ ಎನಿ ಕೋರ್ಸಸ್ ಅದರ್ ದ್ಯಾನ್ ದೋಸ್ ಆಫ್ ಮೆಡಿಕಲ್ ಪ್ರೊಫೆಷನಲ್ ಕೋರ್ಸಸ್ ಸೆಲೆಕ್ಟೆಡ್ ಬೈ ದ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಇನ್ ದ ನ್ಯೂ ಫ್ರೆಶ್ ಕೇಸಸ್ ಫಾರ್ ಕನ್ಸಿಡರಿಂಗ್ ರಿನ್ಯೂವಲ್. ಸೊ ಇದನ್ನ ಜಸ್ಟ್ ಒಂದು ಡಿಸ್ಕ್ಲೇಮರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಅಪ್ಲೈ ಮಾಡ್ತೀರಾ, ಇಲ್ಲೊಂದು ಹೋಮ್ ಬಟನ್ ಕಾಣಿಸುತ್ತೆ ನಿಮಗೆ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಗೈಸ್ ನೀವು, ಆಯಿತಾ. ಸೊ ಹೋಮ್ ಬಟನ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರ್ತೀರಾ. ಸೊ ಇವರಿಬ್ರು, ಸೊ ಇವರು ನಮ್ಮ CMO ಆ್ಯಂಡ್ ಇವರು ಅಧ್ಯಕ್ಷರು, ಓಕೆ. ಸೊ ಆಯಿತಾ, ಸೊ ಕ್ಲಿಕ್ ಹಿಯರ್ ಟು ಡೌನ್ಲೋಡ್ ದ ಇಂಟಿಮೇಟಿವ್ ಬಾಂಡ್ ಫಾರ್ ಅರಿವು ಅಪ್ಲಿಕೇಶನ್ಸ್, ಇದೆಲ್ಲ ಆಯಿತು. ಸೊ ಲಾಸ್ಟ್ ಡೇಟ್ ಫಾರ್ ಅರಿವು ಅಪ್ಲಿಕೇಶನ್ ಇದೆಲ್ಲ ಬರ್ತಾ ಇರುತ್ತೆ, ಆಯಿತಾ. ಸೊ ಅದನ್ನು ಪದೇ ಪದೇ ವಿಲ್ ಬಿ ಬೇಸ್ಡ್ ಆನ್ ಲಾಸ್ಟ್ ಡೇಟ್ ಆಫ್ KA ಕೌನ್ಸಿಲ್. ಅಂದರೆ ಈ ಅರಿವು ಎಜುಕೇಷನ್ ಲೋನ್ ನಿಮ್ಗೆ ಗೊತ್ತಿರುತ್ತೆ ಗೈಸ್, ಯಾವೊಂದು KAಗೆ ನಾವು ಫೀಸ್ ಕಟ್ತೀವಲ್ಲ, 64,000 ಆಗಿರ್ಬೋದು, 1 ಲಕ್ಷ ಆಗಿರ್ಬೋದು, ಅದನ್ನು ಡೈರೆಕ್ಟಾಗಿ ಅರಿವುದವರು ಕಟ್ತಾರೆ. ಸೊ ನೀವು 64,000 ಗೌರ್ಮೆಂಟ್ಗೆ ಫೀಸ್ ಪೇ ಮಾಡೋ ಅವಶ್ಯಕತೆ ಇರೋಲ್ಲ. ಗೌರ್ಮೆಂಟ್ ಕಡೆಯಿಂದ, ಅರಿವು ಒಂದು ಸಂಸ್ಥೆ ಕಡೆಯಿಂದ, ದೇವರಾಜ ಅರಸು ಸಂಸ್ಥೆ ಕಡೆಯಿಂದ
ಅದನ್ನ ಪೇ ಮಾಡ್ತಾರೆ. ಸೊ ನೀವು ಬಿಲ್ಡಿಂಗ್ ಫಂಡ್ ಏನು 30-20 ಕೆ ಇರುತ್ತೆ ಅದನ್ನ ಪೇ ಮಾಡಿದ್ರೆ ಸಾಕು ನಿಮ್ಮ ಅಡ್ಮಿಷನ್ ಆಗೋಗುತ್ತೆ. ಸೊ ಅದು 64,000 ಪೇ ಮಾಡಿರೋದು ನಮಗೆ ಲೋನ್ ಅಂತ. ಸೊ ಆ ಒಂದು ಲೋನ್ ನಾವು ಮುಂದೆ ಕೊಡಬೇಕಾಗುತ್ತೆ. ಆಲ್ಮೋಸ್ಟ್ ಇಂಜಿನಿಯರಿಂಗ್ ಅಥವಾ ನಿಮಗೆ ಮೆಡಿಕಲ್ ಇದ್ರೆ ಮೆಡಿಕಲ್ ಮುಗಿದ್ಮೇಲೆ 1 ವರ್ಷ ಟೈಮ್ ಇರುತ್ತೆ, ಆಮೇಲೆ ನೀವು ಕೊಡ್ಬೋದು. ಸೊ ಇಂಟ್ರೊಡಕ್ಷನ್ ಅಲ್ಲಿ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ, ನೀವು ಓದ್ಬೋದು ಗೈಸ್. ಬಟ್ ಅಬೌಟ್ ಕೆ ಎಮ್ ಡಿ ಸಿ ಅಂಡ್ ಸೀಕ್ರೆಟ್ ಲೀಡರ್ಸ್ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದೆಲ್ಲ ಓದ್ತೀರ, ಜಸ್ಟ್ ನಾನು ಆ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಸೊ ಕೆ ಎಮ್ ಡಿ ಸಿ ಸ್ಕೀಮ್ಸ್ ನ ಇಲ್ಲಿ ನೋಡ್ಬೋದು, ಅರಿವು ಎಜುಕೇಷನ್ ಲೋನ್ ಸ್ಕೀಮ್. ಸೊ ಇದು ನಮ್ಗೆ ಇಂಪಾರ್ಟೆಂಟ್ ಇರೋದು ಆಯ್ತಾ. ಸರ್ವಿಸಸ್ ಅಂಡ್ ಸ್ಕೀಮ್ಸ್, ಆನ್ಲೈನ್ ಸರ್ವಿಸಸ್, ಆನ್ಲೈನ್ ಅಪ್ಲಿಕೇಶನ್ ಇದೆ, ಇಲ್ಲಿ ಡಾಕ್ಯುಮೆಂಟ್ಸ್ ಇದೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತೀರಾ ಆಯ್ತಾ. ಸೊ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿದ್ಮೇಲೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಸ್ ಕಾಣಿಸ್ತಿದೆ ನಿಮಗೆ. ಗಂಗಾ ಕಲ್ಯಾಣ ಸ್ಕೀಮ್ ಇದೆ, ಸೊ ಯಾವ್ದ್ಯಾವ್ದು ಇದೆ, ಶ್ರೀಮುಖ ಶಕ್ತಿ ಅಂತ ಇದೆ, ಮೈಕ್ರೋ ಲೋನ್ ಅಂತ ಇದೆ, ಟ್ಯಾಕ್ಸಿ ಬೂಸ್ ಅಂತ ಇದೆ, ಅರಿವು ಎಜುಕೇಶನ್ ನಮ್ಮ ಫಿಫ್ತ್ ಅನ್ನೋದು ನಮ್ಗೆ ಇಂಪಾರ್ಟೆಂಟ್. ಕ್ಲಿಕ್ ಹಿಯರ್ ಓನ್ಲಿ ಫ್ರೆಶ್ ಅಪ್ಲಿಕೇಶನ್ಸ್ ಅಲೋಡ್. ಸೊ ಇವಾಗ ಅಪ್ಲಿಕೇಶನ್ ಓಪನ್ ಇದೆ ಗೈಸ್, ಇವಾಗ ನೀವು ಮಾಡ್ಬೋದು. ಏನಕ್ಕಂದ್ರೆ ಅಡ್ಮಿಷನ್ಸ್ ಇವಾಗ ನಡೀತಿದೆ. ಸೊ ಪ್ರತಿ ವರ್ಷ ಯಾವಾಗ ಕೆ ಎ ಕೌನ್ಸಿಲಿಂಗ್ ನಡೆಯುತ್ತೆ, ಯಾವಾಗ ಹೊಸ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಅಡ್ಮಿಷನ್ ತಗೊಳಕ್ ರೆಡಿ ಇರ್ತಾರೆ, ಅವಾಗ ಮಾತ್ರ ಇದು ಓಪನ್ ಆಗುತ್ತೆ. ಕ್ಲಿಕ್ ಹಿಯರ್ ಅಂತ ಹೇಳಿದ್ದಾರೆ, ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಳಿ ಗೈಸ್ ಆಯ್ತಾ. ಸೊ ಜಸ್ಟ್ ನೀವು ಈ ಒಂದು ಫಿಫ್ತ್ ಕಾಲಮ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ ಅಲ್ಲಿ ನೀವು ರೀಡೈರೆಕ್ಟ್ ಆಗ್ತೀರಾ. ಆ್ಯಂಡ್ ಆ ಪೇಜು ಸ್ವಲ್ಪ ಈ ಥರ ಕಾಣಿಸುತ್ತೆ. ಆ್ಯಂಡ್ ಡಿಪೆಂಡಿಂಗ್ ಆನ್ ದ ಇಂಟರ್ನೆಟ್ ಸ್ಪೀಡ್ ಇದು ಲೋಡ್ ಆಗೋದು ಸ್ವಲ್ಪ ತಗೋಬೋದು ಟೈಮ್ ಆಯ್ತಾ. ಸೊ ಇಲ್ಲಿ ನೋಡಿ, ಅಲ್ಪಸಂಖ್ಯಾತರಿಗೆ ಸಹಾಯಧನ ಯೋಜನೆ ಅಡಿ ಆಯ್ಕೆ ಮಾಡಿ ಸಾಲ ಅಥವಾ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸೋದು. ಇದು ಅರ್ಜಿ ಸಲ್ಲಿಸುವಂಥ ಒಂದು ಪೋರ್ಟಲ್ಲು. ಇಲ್ಲಿ ಅರ್ಜಿಯ ಸ್ಥಿತಿ ಏನಾಗಿದೆ, ಸ್ಟೇಟಸ್ ಚೆಕ್ ಮಾಡ್ತಾರೆ. ಇಲ್ಲಿ ಸಾಲ ಮರುಪಾವತಿ ಅಂದರೆ ತೊಗೊಂಡಿರುವಂಥ ಲೋನ್ನ ರೀಪೇ ಕೂಡ ಇಲ್ಲೇ ನೀವು ಮಾಡ್ಬೋದು ಅಂತ ಆಯ್ತಾ. ಸೊ ನೋಡಿ, ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಇದೆಲ್ಲ ಏನೇನಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಅರ್ಜಿ ಸಲ್ಲಿಸಿ, ಇದೊಂದು ಬಟನ್ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಮೊಬೈಲ್ ನಂಬರ್ನ ನಮೂದಿಸಿ ಅಂತ ಹೇಳ್ತಿದ್ದಾರೆ. ಸೊ ನಾನು ಇಲ್ಲಿ ಮೊಬೈಲ್ ನಂಬರ್ನ ಹಾಕ್ಬಿಟ್ಟು ನೆಕ್ಸ್ಟ್ ಪೇಜಲ್ಲಿ ಬರ್ತೀನಿ ಗೈಸ್. ಓಕೆ ಗೈಸ್, ಸೊ ನೀವು ಅಪ್ಲಿಕೇಶನ್ ಅಂದರೆ ಮೊಬೈಲ್ ನಂಬರ್ ಎಲ್ಲ ಹಾಕಿದ್ಮೇಲೆ, ಸೊ ನೆಕ್ಸ್ಟ್ ಈ ಪೇಜಲ್ಲಿ ರೀಡೈರೆಕ್ಟ್ ಆಗ್ತೀರಾ. ಆನ್ಲೈನ್ ಅರ್ಜಿಗಾಗಿ ಅವಿಜನಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ. ಸೊ ಅರ್ಜಿ ಸಲ್ಲಿಸಿ ಅಂತ ಕಾಣಿಸ್ತಿದೆ. ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ CET NEET ಮುಖಾಂತರ MBBS BDS ಆಯುಷ್ ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸಾಲವನ್ನು ನೀಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಅರ್ಜಿ ಸಲ್ಲಿಸಿ ಅಂತ ಕೊಡ್ತಿದ್ದಾರೆ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ ನಾವು. ಸೊ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಅರ್ಜಿ ಸಲ್ಲಿಸಿ ಆಯ್ತಾ. ಸೊ ನೆಕ್ಸ್ಟ್ ಇದನ್ನು ಕ್ಲಿಕ್ ಮಾಡಿ ನೀವು. ಸೊ ಆನ್ಲೈನ್ ಅರ್ಜಿ ಸಲ್ಲಿಸಿ ಅಂತ ಇನ್ನೊಂದು ಪೇಜ್ ಓಪನ್ ಆಗ್ತಿದೆ ಇಲ್ಲಿ ಆಯ್ತಾ. ಸೊ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದರ ಮುಖಾಂತರ. ಓಕೆ, ಸೊ ದಾಖಲೆಗಳೇನೇನು ಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ ಗೈಸ್. ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್, ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಆದಾಯ ಪ್ರಮಾಣ ಪತ್ರ ಅದರಲ್ಲೇ ಬರುತ್ತೆ, ಆಧಾರ್ ಕಾರ್ಡ್ ಇರಬೇಕು, CET ಪ್ರವೇಶ ಪತ್ರ ಇರಬೇಕಾಗುತ್ತೆ ಅಥವಾ NEET ಪ್ರವೇಶ ಪತ್ರ ಇದ್ದರೆ ಕೊಡಬೇಕು, SSLC ಮಾರ್ಕ್ಸ್ ಕಾರ್ಡು, ಡಿಪ್ಲೊಮಾ ಅಥವಾ PUC ಮಾರ್ಕ್ಸ್ ಕಾರ್ಡ್ ಇದ್ದರೆ ಅದು, ಇಂಟಿಮೇಟ್ ನಷ್ಟ ಪರಿಹಾರ ಬಾಂಡ್ ಅಂತ ಇದೆ, ಇದನ್ನು ಇಲ್ಲೇ ಡೌನ್ಲೋಡ್ ಮಾಡ್ಕೊಳ್ಬೋದು ಗೈಸ್. ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಡೌನ್ಲೋಡ್ ಬಟನ್ ಇದೆ, ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಯ ಸ್ವಯಂ ಘೋಷಿತ ಪತ್ರ ಇದು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಘೋಷಬೇಕು ಅಂದರೆ ಇದ್ರ ಮೇಲೆ ನೀವು ಒಂದು ಸೈನ್ ಮಾಡಬೇಕು, ಇದ್ರ ಮೇಲೆ ನಿಮ್ಮ ಪೇರೆಂಟ್ಸ್ ಸೈನ್ ಮಾಡಬೇಕು. ಸೊ ಇಂಡೆಮಿಟಿ ನಷ್ಟ ಪರಿಹಾರ ಬಾಂಡ್ ಅಂತ ಇರುತ್ತೆ, ಸೊ ಇದು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೆಲ್ಲ ನಿಮ್ಗೆ ಸಿಗ್ತಾ ಆಯ್ತಾ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಆಯಿತು. ಇವಾಗ ಅರ್ಹತೆ ಏನೇನಿದೆ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET NEET ಮುಖಾಂತರ MBBS ಇದೆಲ್ಲ ಆಯಿತು. ವಿದ್ಯಾರ್ಥಿಗಳಿಗೆ ಗರಿಷ್ಠ 2 ಲಕ್ಷವನ್ನು ನೀಡಲಾಗುತ್ತೆ ಅಂದರೆ ಪ್ರತಿ ವರ್ಷಕ್ಕೆ ಹೇಳ್ತಿದ್ದಾರೆ ಅಷ್ಟೇ ಈಗ 2 ಲಕ್ಷ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಇವರುಗಳಿಗೆ 30 ಸೊ ಈ ಥರ ಕೊಟ್ಟಿದ್ದಾರೆ ಆಯಿತಾ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ, ನೋ ಪ್ರಾಬ್ಲಮ್ ರೈಟ್. ಸೊ ಇವಾಗ ಆನ್ಲೈನ್ ಅರ್ಜಿ ಸಲ್ಯೂಷನ್ ಅಂತ ಕಾಣಿಸ್ತಿದೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನು ಸಿಗುತ್ತೆ ಗೈಸ್ ಆಯಿತಾ. ಸೊ ಇದೆಲ್ಲವೂ ಇರುತ್ತೆ, ಜಸ್ಟ್ ನೀವು ಕಂಪ್ಲೀಟಾಗಿ ಈ ಇನ್ಫಾರ್ಮೇಷನ್ನ ಸೊ ನೀವು ಫಿಲ್ಅಪ್ ಮಾಡ್ತಾ ಹೋಗಬೇಕಾಗುತ್ತೆ ಅಷ್ಟೇ. ಸೊ ಇಲ್ಲಿ ಇದನ್ನೆಲ್ಲ ಫಿಲ್ ಮಾಡಿದ್ಮೇಲೆ ವಿಳಾಸದ ವಿವರಗಳು, ದಾಖಲೆಗಳು, ಸಾರಾಂಶ ಇದನ್ನೆಲ್ಲ ಫಿಲ್ ಮಾಡಿದ್ಮೇಲೆ ನೀವು ನೆಕ್ಸ್ಟ್ ಸಬ್ಮಿಟ್ ಮಾಡಿ. ಆ್ಯಂಡ್ ನಿಮ್ಮದೊಂದು ಅಲ್ಪಸಂಖ್ಯಾತರ ಒಂದು ಆಫೀಸ್ ಅಂತ ಇರುತ್ತೆ, ದೇವರಾಜ ಅರಸು ಆಫೀಸ್ ಅಂತ ಇರುತ್ತೆ ಗೈಸ್. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಇದಕ್ಕೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ ಆಯಿತಾ. ಸೊ ಲೈಕ್ ಅರ್ಜಿನ ಇಲ್ಲಿ ಸಲ್ಲಿಸ್ತೀರಾ, ನೆಕ್ಸ್ಟ್ ಹಾರ್ಡ್ ಇಲ್ಲೆಲ್ಲ ಕೊಟ್ಟಿರುವಂಥ ಡಾಕ್ಯುಮೆಂಟ್ಸ್ನ ನೀವು ಹಾರ್ಡ್ ಕಾಪಿನ ಒಯ್ದು ಅಲ್ಲಿ ಕೊಡಬೇಕಾಗುತ್ತೆ. ಸೊ ಆವಾಗ ಅಂದರೆ ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿದ್ರೆ ಸಾಕು ಗೈಸ್, ನಿಮಗೆ
ಫೀಸ್ನ ಫಸ್ಟ್ ವರ್ಷನ ಫೀಸ್ನ ಕೊಡ್ತಾರೆ, ನೆಕ್ಸ್ಟ್ ಇಯರ್ ನೀವು ಇದನ್ನ ರಿನ್ಯೂವಲ್ ಮಾಡಬೇಕಂದ್ರೆ ಆವಾಗ ಮಾತ್ರ ಸೊ ಡಾಕ್ಯುಮೆಂಟ್ಸ್ನ ಒಯ್ದು ಕೊಡಬೇಕಾಗುತ್ತೆ. ಬಟ್ ಎನಿವೆ ನೀವು ಇದನ್ನ ಕರೆಕ್ಟಾಗಿ ವ್ಯಾಲಿಡೇಟ್ ಮಾಡಬೇಕಂದ್ರೆ ಜಸ್ಟ್ ಇವಾಗ ಆನ್ಲೈನ್ ಅರ್ಜಿನ ಸಲ್ಲಿಸ್ತೀರಾ, ಎಲ್ಲ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀರಾ. ಸೊ ಸೀಟ್ ಅಲಾಟ್ಮೆಂಟ್ ಆಗೋ ಟೈಮಲ್ಲಿ, ಅಡ್ಮಿಷನ್ ಟೈಮಲ್ಲಿ ಸರ್ಕಾರ ಕೆ ಎ ಫೀಸ್ ಏನಿರುತ್ತಲ್ಲ 65,000 ಅದನ್ನು ಅರಿವುದವ್ರು ಪೇ ಮಾಡ್ತಾರೆ. ಸೊ ನೀವು ಜಸ್ಟ್ ಮೇಲಿರುವಂಥ 10 ಅಥವಾ 15,000 ಎಷ್ಟು ಇರುತ್ತೋ, ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟು ಫೀಸ್ನ ನಾವು ಪೇ ಮಾಡ್ತೀರಾ. ಸೊ ಇದೆಲ್ಲ ಆಗೋಗುತ್ತೆ. ಅದಾದಮೇಲೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿ ಅಪ್ಲೋಡ್ ಮಾಡಿದಾರ ಅವುಗಳನ್ನು ಒಯ್ದು ನಿಮ್ಮ ಹತ್ತಿರದ ದೇವರಾಜ್ ಅರಸು, ಸೊ ನಿಮ್ಮ ಡಿಸ್ಟಿಕಲ್ಲಿ ಎಲ್ಲ ಡಿಸ್ಟಿಕಲ್ಲಿ ನಿಮ್ಮ ನೇಟಿವ್ ಡಿಸ್ಟಿಕ್ ಗೈಸ್, ನೀವು ವಿಜಯಪುರದಿಂದಿದ್ದರೆ ವಿಜಯಪುರದಲ್ಲಿ ಚೆಕ್ ಮಾಡ್ಬೋದು ನೀವು, ಪಿ ಡಿ ಜೆ ಕಾಲೇಜ್ ಇದೆಯಲ್ಲ ಅಲ್ಲಿದೆ, ಆ್ಯಂಡ್ ಗುಲ್ಬರ್ಗದಲ್ಲಿದ್ದರೆ ಅಲ್ಲಿರುತ್ತೆ, ಬೆಂಗಳೂರಿನಲ್ಲಿ ಒಂದು ಆಫೀಸ್ ಇರುತ್ತೆ, ಜಸ್ಟ್ ನೀವು ಅದನ್ನು ಗೂಗಲ್ ಮಾಡ್ಕೊಳ್ಳಿ. ಸೊ ಎಲ್ಲ ಆಫೀಸ್ಗಳ ಅಡ್ರೆಸ್ಸು ನಮಗೂ ಗೊತ್ತಿಲ್ಲ ಗೈಸ್, ಬಟ್ ಅದು ತುಂಬ ಒಂದಿಷ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆಯಿಂದ ಇರುವಂಥ ಒಂದು ಆಫೀಸ್ಗಳನ್ನು ಗೊತ್ತಿರುತ್ತೆ ಅಷ್ಟೇ, ಆಯಿತಾ. ಸೊ ಅದನ್ನು ಸರ್ಚ್ ಮಾಡಿಬಿಟ್ಟು ಅಲ್ಲಿ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ನ ಕೊಡಬೇಕು, ಇಷ್ಟೇ ಕೆಲಸ ಗೈಸ್, ಆಯಿತಾ. ಸೊ ಇದಿಷ್ಟಾಗಿತ್ತು ಲೆಂದಿ ವಿಡಿಯೋ ಐ ಕ್ಯಾನ್ ಸೇ, ಆಯಿತಾ. ಸೊ ಎಷ್ಟು ನಿಮಿಷ ಆಗಿದೆ ಅಂದರೆ 11 ನಿಮಿಷ ಆಯಿತು ಗೈಸ್. ಸೊ ಬೇಸಿಕಲಿ ಇದಿಷ್ಟು ಇನ್ಫಾರ್ಮೇಷನ್ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆಯಿತಾ. ಸೊ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಮತ್ತೆ ನೀವು ಕಮೆಂಟಲ್ಲಿ ತಿಳಿಸಿ ಗೈಸ್, ಯಾವ ರೀತಿ ಈ ವಿಡಿಯೋನ ಮಾಡಿದ್ದೀವಿ, ಇದೇ ರೀತಿ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀವಿ ನಿಮಗೆ ಮತ್ತೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ. ಆ್ಯಂಡ್ ಎನಿವೋ ಈ ಎಲ್ಲ ಒಂದು ಕೋರ್ಸ್ಗಳಿಗೆ ಈ ಒಂದು ವಿಡಿಯೋ ಮತ್ತು ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ಗಿದೆ ಗೈಸ್, ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಒಳಗಿಸಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.